ಹೇಳ್ಬೇಕು, ಏನು ನಿನ್ನೆ ಫಲಿತಾಂಶ ನಮ್ಮ ಜಿಲ್ಲಾ ಎಲ್ಲ ನಾಯಕರ ಒಂದು ಒಗ್ಗಟ್ಟಿನ ಶ್ರಮ, ಮತ್ತೆ ರಾಜ್ಯ ಕೇಂದ್ರ ಸರ್ಕಾರದ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಒಂದು ಎಲ್ಲೂ ಕ್ಷೇತ್ರದಲ್ಲಿ ಬಂದು ಪ್ರಚಾರ ಮಾಡಿದಂತ ಒಂದು ಫಲದಿಂದ, ಅದರ ಸರ್ಕಾರದ 5 ಗ್ಯಾರಂಟಿ ಯಶಸ್ವಿಯ ಒಂದು ಫಲದಿಂದ, ಜೊತೆಗೆ ಒಂದು ಜಿಲ್ಲೆಯ ಬದಲಾವಣೆ ಖಾಲಿ ಏನು ಚುನಾವಣೆ ಸಂದರ್ಭದಲ್ಲೇ ಬದಲಾವಣೆ ಮಾಡಬೇಕು, ಸರಿ ಕಾಂಗ್ರೆಸ್ ಬೆಂಬಲಿಸಬೇಕು ಅಂತ ಬಂದು ಒಂದು ಫಲಿತಾಂಶ ಬಂತು. ನಾನು ಸಂಸತ್ನಲ್ಲಿ ಆಯ್ಕೆ ಮಾಡಿದೆ, ಅದರ ಫಲವಾಗಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಭೇಟಿ ಹೋಗಿದ್ವಿ, ಮಾನ್ಯ ಮುಖ್ಯಮಂತ್ರಿಗಳು ಸಿಕ್ಕಿದ್ರು, ಈಗ ಮಾನ್ಯ ಡಿ ಕೆ ಸಾಹೇಬರು ಭೇಟಿ ಮಾಡಿದ್ವಿ. ನಮ್ಗೆ ಒಂದು ಬೇಜಾರಿದೆ, ನಾನು ಗೆದ್ದಿರ್ಬೋದು, ಆದ್ರೆ ಸುರೇಶ್ ಅಣ್ಣ ಸೋತಿದ್ದು ನಮ್ಗೆಲ್ಲ ಬೇಜಾರಿದೆ, ನಾವೆಲ್ಲ ಸೋತಂತೆ. ಅದು ನಾವು ಮಾಧ್ಯಮಕ್ಕೆ ಅಂತ ನಾನು ಕೇಳ್ಕೊಳ್ಳೋದನ್ನು ಮುಂದೆ, ಮತ್ತೆ ನಾನು ಸುರೇಶ್ ಅವ್ರಿಗೂ ಅಲ್ಲ ಡಿ ಕೆ ಸಾಹೇಬರಿಗೂ ಸಹ ನಾವು ಮನವಿಯನ್ನ ಮಾಡಿದ್ದೀವಿ, ಮುಂದಿನ ದಿನಗಳಲ್ಲಿ ಒಂದು ಉನ್ನತ ಅಧಿಕಾರ ಕೊಟ್ಟು ನಮ್ಗೆಲ್ಲ ಕೈ ಫಲಪಡಿಸಬೇಕಂತ ಹೇಳಿದ್ರೆ, ಇವತ್ತು ನಾವು ರಾಜಕೀಯದಲ್ಲಿ ಇದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ಸುರೇಶ್ ಅವರಿದ್ದಾರೆ. ಹಾಗಾಗಿ ಅವ್ರಿಗೆ ರಾಜ್ಯಸಭೆಯಲ್ಲಿ ಇಂದ ರಾಜ್ಯ ಮಟ್ಟದಲ್ಲಿ ಯಾವ್ದಾದ ಅಧಿಕಾರ ಕೊಡಬೇಕು, ಅವ್ರನ್ನ ರಾಜಕೀಯವಾಗಿ ಉಪಯೋಗಿಸಬೇಕಂತ ಹೇಳಿದ್ರೆ, ಅವರೊಂದು ರಾಜಕೀಯದಲ್ಲಿ ಪರಿಣಿತರು ಅಂತಲೇ ಹೇಳ್ಬೋದು. ಯಾಕಂದ್ರೆ ನಮ್ಮನ್ನೆಲ್ಲ ನಾವು ಮನೇಲಿದ್ದವ್ರನ್ನ ಕಳೆದ ಬಾರಿ ವಿಧಾನಸಭೆಗೆ ನಿಲ್ಲಿಸಿ ನೀನು ನಾಯಕ ಆಗ್ತೀಯ ಅಂತ ಹೇಳಿದ್ರು, ಇವತ್ತು ಅವರೇ ನನ್ನ ನಾಯಕನಾಗಿ ಮಾಡಿದ್ದಾರೆ. ಹಾಗಾಗಿ ಅವರೆಲ್ಲ ನಾವು ಇವತ್ತು ಅವ್ರು ಸೋತಿದ್ರು ಸಹ ಅವ್ರ ಪರ ನಾವು ನಿಂತು ಅವರ ದುಃಖದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೀವಿ. ಅದು ಸೋತು ಅಂತ ಮಾತ್ರಕ್ಕೆ ಸೋಲು ಹೋಗಲು ಇದ್ದೇ ಇರ್ತದೆ. ಡಿ ಕೆ ಸಾಹೇಬರು ನಮಗೆ ಹೇಳ್ಕೊಳ್ಸಿದ್ರು ಎಲ್ಲ ಒಗ್ಗಟ್ಟಾಗಿ ಮಾಡ್ಕೊಂಡು ಹೋಗಿ ಎಲ್ಲ ಒಗ್ಗಟ್ಟಾಗಿ ಮುಂದಿನ ದಿನಗಳು ನಮ್ಮ ಜಿಲ್ಲೆ ಸಹ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಚುನಾವಣೆ ಬರ್ತದೆ, ಮುಂದಿನ 28ಕ್ಕೆ ವಿಧಾನಸಭೆ ಚುನಾವಣೆಗೆ ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿ ಅಂತ ನಮಗೆಲ್ಲ ಆದೇಶ ಮಾಡಿದರೆ ಅದೇ ರೀತಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ ನಮ್ಮ ಜಿಲ್ಲಾ ನಾಯಕರೆಲ್ಲ. ಇವತ್ತು ಏನು ನಿನ್ನೆ ಫಲಿತಾಂಶ ನಮ್ಮ ಜಿಲ್ಲಾ ಎಲ್ಲ ನಾಯಕರ ಒಂದು ಒಗ್ಗಟ್ಟಿನ ಶ್ರಮ, ಮತ್ತೆ ರಾಜ್ಯ ಕೇಂದ್ರ ಸರ್ಕಾರದ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಒಂದು ಎಲ್ಲೂ ಕ್ಷೇತ್ರದಲ್ಲಿ ಬಂದು ಪ್ರಚಾರ ಮಾಡಿದಂತ ಒಂದು ಫಲದಿಂದ, ಅದರ ಸರ್ಕಾರದ 5 ಗ್ಯಾರಂಟಿ ಯಶಸ್ವಿಯ ಒಂದು ಫಲದಿಂದ, ಜೊತೆಗೆ ಒಂದು ಜಿಲ್ಲೆಯ ಬದಲಾವಣೆ ಖಾಲಿ ಏನು ಚುನಾವಣೆ ಸಂದರ್ಭದಲ್ಲೇ ಬದಲಾವಣೆ ಮಾಡಬೇಕು, ಸರಿ ಕಾಂಗ್ರೆಸ್ ಬೆಂಬಲಿಸಬೇಕು ಅಂತ ಬಂದು ಒಂದು ಫಲಿತಾಂಶ ಬಂತು. ನಾನು ಸಂಸತ್ನಲ್ಲಿ ಆಯ್ಕೆ ಮಾಡಿದೆ, ಅದರ ಫಲವಾಗಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಭೇಟಿ ಹೋಗಿದ್ವಿ, ಮಾನ್ಯ ಮುಖ್ಯಮಂತ್ರಿಗಳು ಸಿಕ್ಕಿದ್ರು, ಈಗ ಮಾನ್ಯ ಡಿ ಕೆ ಸಾಹೇಬರು ಭೇಟಿ ಮಾಡಿದ್ವಿ. ನಮ್ಗೆ ಒಂದು ಬೇಜಾರಿದೆ, ನಾನು ಗೆದ್ದಿರ್ಬೋದು, ಆದ್ರೆ ಸುರೇಶ್ ಅಣ್ಣ ಸೋತಿದ್ದು ನಮ್ಗೆಲ್ಲ ಬೇಜಾರಿದೆ, ನಾವೆಲ್ಲ ಸೋತಂತೆ. ಅದು ನಾವು ಮಾಧ್ಯಮಕ್ಕೆ ಅಂತ ನಾನು ಕೇಳ್ಕೊಳ್ಳೋದನ್ನು ಮುಂದೆ, ಮತ್ತೆ ನಾನು ಸುರೇಶ್ ಅವ್ರಿಗೂ ಅಲ್ಲ ಡಿ ಕೆ ಸಾಹೇಬರಿಗೂ ಸಹ ನಾವು ಮನವಿಯನ್ನ ಮಾಡಿದ್ದೀವಿ, ಮುಂದಿನ ದಿನಗಳಲ್ಲಿ ಒಂದು ಉನ್ನತ ಅಧಿಕಾರ ಕೊಟ್ಟು ನಮ್ಗೆಲ್ಲ ಕೈ ಫಲಪಡಿಸಬೇಕಂತ ಹೇಳಿದ್ರೆ, ಇವತ್ತು ನಾವು ರಾಜಕೀಯದಲ್ಲಿ ಇದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ಸುರೇಶ್ ಅವರಿದ್ದಾರೆ. ಹಾಗಾಗಿ ಅವ್ರಿಗೆ ರಾಜ್ಯಸಭೆಯಲ್ಲಿ ಇಲ್ಲ ರಾಜ್ಯ ಮಟ್ಟದಲ್ಲಿ ಯಾವ್ದಾದ ಅಧಿಕಾರ ಕೊಡಬೇಕು, ಅವ್ರನ್ನ ರಾಜಕೀಯವಾಗಿ ಉಪಯೋಗಿಸಬೇಕಂತ ಹೇಳಿದ್ರೆ, ಅವರೊಂದು ರಾಜಕೀಯದಲ್ಲಿ ಪರಿಣಿತರು ಅಂತಲೇ ಹೇಳ್ಬೋದು. ಯಾಕಂದ್ರೆ ನಮ್ಮನ್ನೆಲ್ಲ ನಾವು ಮನೇಲಿದ್ದವ್ರನ್ನ ಕಳೆದ ಬಾರಿ ವಿಧಾನಸಭೆಗೆ ನಿಲ್ಲಿಸಿ ನೀನು ನಾಯಕ ಆಗ್ತೀಯ ಅಂತ ಹೇಳಿದ್ರು, ಇವತ್ತು ಅವರೇ ನನ್ನ ನಾಯಕನಾಗಿ ಮಾಡಿದ್ದಾರೆ. ಹಾಗಾಗಿ ಅವರೆಲ್ಲ ನಾವು ಇವತ್ತು ಅವ್ರು ಸೋತಿದ್ರು ಸಹ ಅವ್ರ ಪರ ನಾವು ನಿಂತು ಅವರ ದುಃಖದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೀವಿ. ಅದು ಸೋತು ಅಂತ ಮಾತ್ರಕ್ಕೆ ಸೋಲು ಹೋಗಲು ಇದ್ದೇ ಇರ್ತದೆ. ಡಿ ಕೆ ಸಾಹೇಬರು ನಮಗೆ ಹೇಳ್ಕೊಳ್ಸಿದ್ರು ಎಲ್ಲ ಒಗ್ಗಟ್ಟಾಗಿ ಮಾಡ್ಕೊಂಡು ಹೋಗಿ ಎಲ್ಲ ಒಗ್ಗಟ್ಟಾಗಿ ಮುಂದಿನ ದಿನಗಳು ನಮ್ಮ ಜಿಲ್ಲೆ ಸಹ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಚುನಾವಣೆ ಬರ್ತದೆ, ಮುಂದಿನ 28ಕ್ಕೆ ವಿಧಾನಸಭೆ ಚುನಾವಣೆಗೆ ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿ ಅಂತ ನಮಗೆಲ್ಲ ಆದೇಶ ಮಾಡಿದರೆ ಅದೇ ರೀತಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ ನಮ್ಮ ಜಿಲ್ಲಾ ನಾಯಕರೆಲ್ಲ. ಇವತ್ತು ಏನು ನಿನ್ನೆ ಫಲಿತಾಂಶ ನಮ್ಮ ಜಿಲ್ಲಾ ಎಲ್ಲ ನಾಯಕರ ಒಂದು ಒಗ್ಗಟ್ಟಿನ ಶ್ರಮ, ಮತ್ತೆ ರಾಜ್ಯ ಕೇಂದ್ರ ಸರ್ಕಾರದ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಒಂದು ಎಲ್ಲೂ ಕ್ಷೇತ್ರದಲ್ಲಿ ಬಂದು ಪ್ರಚಾರ ಮಾಡಿದಂತ ಒಂದು ಫಲದಿಂದ, ಅದರ ಸರ್ಕಾರದ 5 ಗ್ಯಾರಂಟಿ ಯಶಸ್ವಿಯ ಒಂದು ಫಲದಿಂದ, ಜೊತೆಗೆ ಒಂದು ಜಿಲ್ಲೆಯ ಬದಲಾವಣೆ ಖಾಲಿ ಏನು ಚುನಾವಣೆ ಸಂದರ್ಭದಲ್ಲೇ ಬದಲಾವಣೆ ಮಾಡಬೇಕು, ಸರಿ ಕಾಂಗ್ರೆಸ್ ಬೆಂಬಲಿಸಬೇಕು ಅಂತ ಬಂದು ಒಂದು ಫಲಿತಾಂಶ ಬಂತು. ನಾನು ಸಂಸತ್ನಲ್ಲಿ ಆಯ್ಕೆ ಮಾಡಿದೆ, ಅದರ ಫಲವಾಗಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಭೇಟಿ ಹೋಗಿದ್ವಿ, ಮಾನ್ಯ ಮುಖ್ಯಮಂತ್ರಿಗಳು ಸಿಕ್ಕಿದ್ರು, ಈಗ ಮಾನ್ಯ ಡಿ ಕೆ ಸಾಹೇಬರು ಭೇಟಿ ಮಾಡಿದ್ವಿ. ನಮ್ಗೆ ಒಂದು ಬೇಜಾರಿದೆ, ನಾನು ಗೆದ್ದಿರ್ಬೋದು, ಆದ್ರೆ ಸುರೇಶ್ ಅಣ್ಣ ಸೋತಿದ್ದು ನಮ್ಗೆಲ್ಲ ಬೇಜಾರಿದೆ, ನಾವೆಲ್ಲ ಸೋತಂತೆ. ಅದು ನಾವು ಮಾಧ್ಯಮಕ್ಕೆ ಅಂತ ನಾನು ಕೇಳ್ಕೊಳ್ಳೋದನ್ನು ಮುಂದೆ, ಮತ್ತೆ ನಾನು ಸುರೇಶ್ ಅವ್ರಿಗೂ ಅಲ್ಲ ಡಿ ಕೆ ಸಾಹೇಬರಿಗೂ ಸಹ ನಾವು ಮನವಿಯನ್ನ ಮಾಡಿದ್ದೀವಿ, ಮುಂದಿನ ದಿನಗಳಲ್ಲಿ ಒಂದು ಉನ್ನತ ಅಧಿಕಾರ ಕೊಟ್ಟು ನಮ್ಗೆಲ್ಲ ಕೈ ಫಲಪಡಿಸಬೇಕಂತ ಹೇಳಿದ್ರೆ, ಇವತ್ತು ನಾವು ರಾಜಕೀಯದಲ್ಲಿ ಇದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ಸುರೇಶ್ ಅವರಿದ್ದಾರೆ. ಹಾಗಾಗಿ ಅವ್ರಿಗೆ ರಾಜ್ಯಸಭೆಯಲ್ಲಿ ಇಲ್ಲ ರಾಜ್ಯ ಮಟ್ಟದಲ್ಲಿ ಯಾವ್ದಾದ ಅಧಿಕಾರ ಕೊಡಬೇಕು, ಅವ್ರನ್ನ ರಾಜಕೀಯವಾಗಿ ಉಪಯೋಗಿಸಬೇಕಂತ ಹೇಳಿದ್ರೆ, ಅವರೊಂದು ರಾಜಕೀಯದಲ್ಲಿ ಪರಿಣಿತರು ಅಂತಲೇ ಹೇಳ್ಬೋದು. ಯಾಕಂದ್ರೆ ನಮ್ಮನ್ನೆಲ್ಲ ನಾವು ಮನೇಲಿದ್ದವ್ರನ್ನ ಕಳೆದ ಬಾರಿ ವಿಧಾನಸಭೆಗೆ ನಿಲ್ಲಿಸಿ ನೀನು ನಾಯಕ ಆಗ್ತೀಯ ಅಂತ ಹೇಳಿದ್ರು, ಇವತ್ತು ಅವರೇ ನನ್ನ ನಾಯಕನಾಗಿ ಮಾಡಿದ್ದಾರೆ. ಹಾಗಾಗಿ ಅವರೆಲ್ಲ ನಾವು ಇವತ್ತು ಅವ್ರು ಸೋತಿದ್ರು ಸಹ ಅವ್ರ ಪರ ನಾವು ನಿಂತು ಅವರ ದುಃಖದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೀವಿ. ಅದು ಸೋತು ಅಂತ ಮಾತ್ರಕ್ಕೆ ಸೋಲು ಹೋಗಲು ಇದ್ದೇ ಇರ್ತದೆ. ಡಿ ಕೆ ಸಾಹೇಬರು ನಮಗೆ ಹೇಳ್ಕೊಳ್ಸಿದ್ರು ಎಲ್ಲ ಒಗ್ಗಟ್ಟಾಗಿ ಮಾಡ್ಕೊಂಡು ಹೋಗಿ ಎಲ್ಲ ಒಗ್ಗಟ್ಟಾಗಿ ಮುಂದಿನ ದಿನಗಳು ನಮ್ಮ ಜಿಲ್ಲೆ ಸಹ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಚುನಾವಣೆ ಬರ್ತದೆ, ಮುಂದಿನ 28ಕ್ಕೆ ವಿಧಾನಸಭೆ ಚುನಾವಣೆಗೆ ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿ ಅಂತ ನಮಗೆಲ್ಲ ಆದೇಶ ಮಾಡಿದರೆ ಅದೇ ರೀತಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ ನಮ್ಮ ಜಿಲ್ಲಾ ನಾಯಕರೆಲ್ಲ.